ನನ್ನ ಪ್ರೀತಿಯ ಸಮಸ್ತ ಗೌಡ ಜನಾಂಗ ಬಾಂಧವಕ್ಕೆ ನಿಮ್ಮ ಪ್ರೀತಿಯ ವನಿತಾ ಮಾಡುವ ನಮಸ್ಕಾರಗ. ನಾನಿಂದು ಅರೆ ಭಾಷೆಯಲ್ಲಿ ಒಂದು ಕವಿತೆಯನ್ನು ಬರೆದು ನಿಮ್ಮ ಮುಂದೆ ಹೇಳೋಕುತ್ತಾ ಇಚ್ಛಿಸ್ತಾವಳೆ. ಈ ಕವಿತೆನ ಆದಷ್ಟು ಶೇರ್ ಮಾಡೋದರ ಮೂಲಕ ನೀವು ನನಗೆ ಸಪೋರ್ಟ್ ಮಾಡೋಕುತ್ತಾ ಕೇಳಿಕಣೆ. ನಾವು ಬಾಲ್ಯದಲ್ಲಿ ಅಂದರೆ ಹಳ್ಳಿಲಿ ಹುಟ್ಟಿ ಬೆಳೆದಿದ್ರೆ ಅಲ್ಲಿಯ ವಾತಾವರಣ ಆಗಿರ್ದು, ಕುಟುಂಬ, ಅಪ್ಪ ಅಮ್ಮ ಹಾಗೆ ಗೆಳೆಯ ಗೆಳತಿಯರೊಡನೆ ಆಟ ಆಡಿ ಬೆಳೆದ ಆ ದಿನಗಳನ್ನ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಂತಹ ದಿನಗಳ ನೆನಪುಗಳನ್ನ ಮೆಲ್ಕು ಹಾಕೊಂಡು ಈ ಕವಿತೆನ ಬರೆದದ್ದು. ಈ ಕವಿತೆಯ ಹೆಸರು ಬಾಲ್ಯದ ದಿನಗ. ಎಷ್ಟು ಲಾಯ್ಕ ಇತ್ತು ನಮ್ಮ ಆ ಬಾಲ್ಯದ ದಿನಗ, ಮರೆಯೋಕ್ಕೆ ಆ ದಿನ ಆಗದ ನೆನಪುಗ. ಗದ್ದೆ ತೋಡು ಬಾಣೆ ಎಲ್ಲ ಸುತ್ತಿಕೊಂಡು, ನೇಲ ಹಣ್ಣು ಪೇರ್ಲ ಹಣ್ಣು ಕಾಡು ಹಣ್ಣು ತಿಂದುಕೊಂಡು, ಅಣ್ಣ ತಮ್ಮ ತಂಗಿ ತೇಳಿ ಎಲ್ಲ ಹೊಂದಿಕೊಂಡು, ಆಟ ಆಡಿ ಬೆಳೆದು ಕೂಡಿ ಆಡಿ ಕಂಡು. ಆ ಮನೆ ಈ ಮನೆ ನೆರೆಮನೆ ಯಾವ ಭೇದ ಇತ್ಲೆ, ಹೊತ್ತು ಮುಳುಗಿರೋ ಗೊತ್ತಲೆ ಮನೆಗೆ ಸೇರ್ದು ಬಾಳ ಕತ್ತಲೆ. ಗಾಳಿ ಮಳೆ ಚಳಿ ಯಾವುದು ಲೆಕ್ಕಕ್ಕಿಲ್ಲೆ, ಕಾಯಿಲೆ ಕಸಾಲೆ ಹತ್ರ ಸುಳಿತಾನೆ ಇತ್ಲೆ. ನಕ್ಕು ನಲಿದು ಹಗುರಾಗಿ ಬರ್ತಿತ್ತು ನೆಮ್ಮದಿಯ ನಿದ್ರೆ, ಸ್ವರ್ಗಕ್ಕೆ ಮೂರೇ ಗೇಣು ತೇಳುವಂಗೆ ಇತ್ತಲೇ ಆ ಬಾಲ್ಯದ ದಿನಗ. ಶಾಲೆಗೋದು ತಪ್ಪಿಸ್ತಿತ್ಲೆ ಒಂದು ದಿನ, ಟೀಚರ್ ಕೊಟ್ಟ ಏಟನ ಮರೆಯಕ್ಕಾದೇನ. ಹೆದರಿಸಿ ಬದರಿಸಿ ಕಲಿಸ್ತಿದ್ದೋ ಪಾಠನ, ಆದರೂ ಆ ಟೀಚರೇ ನಮಗೆ ನಾಯಕಿ ಏನು ಕಮ್ಮಿನ. ಅವು ಹೇಳಿಕೊಟ್ಟ ನೀತಿ ಪಾಠ ಇಂದು ಕೂಡ ಮನಸ್ಸಲ್ಲಿ ಎದ್ದು ನಿಂತು ಗೌರವ ಕೊಡುವ ಮಟ್ಟಲಿ. ಹಬ್ಬ ಹರಿದಿನ ಬಾತು ತೆಳ್ರೆ ಊರಿಗೂರೇ ಸಡಗರ, ಅಪ್ಪ ತಂದ ಹೊಸ ಬಟ್ಟೆಯೇ ನಮಗೆ ಆಭರಣ. ಮಾವು ಹಲಸು ಎಲೆಗಳಿಂದ ತಂದು ಕಟ್ಟಿದೋ ತಳಿರು ತೋರಣ, ಚೆಂಡು ಹೂವಿನ ಮಾಲೆಯೇ ಅಲಂಕಾರಕ್ಕೆ ಭೂಷಣ. ಭೂಮಿ ಹಸನು ಮಾಡಲು ಕೃಪೆ ತೋರುತ್ತಿತ್ತು ಆ ವರುಣ, ಉತ್ತಿ ಬಿತ್ತಿ ಬೆಳೆದ ಆ ಪೈರೆ ನಮಗೆ ಅಮೃತಕ್ಕೆ ಸಮಾನ. ಕಷ್ಟ ಸುಖಗಳ ನಡುವೆ ಸಾಕ್ತಿತ್ತು ನೆಮ್ಮದಿಯ ಜೀವನ. ಎಷ್ಟು ಬೇಗ ಬೆಳೆದು ದೊಡ್ಡವಾದೋ ಗೊತ್ತೇ ಆತಲೆ, ಆಟಪಾಠ ಎಲ್ಲ ಮರ್ತು ಹೋತಲೆ. ಕೂಡಿ ಆಡಿ ಬೆಳೆದ ಗೆಳೆಯರ ಗುರುತೇ ಸಿಕ್ಕುಲೆ, ಇನ್ನು ಬಂಧು ಬಳಗ ತಿಳಿದವೆಲ್ಲ ಎಲ್ಲಿ ಸಿಕ್ಕುವೆ. ನ್ಯಾಯ ನೀತಿ ತೇಳಿ ನಡೆವಂಗೆ ಕಷ್ಟ ಕೊಟ್ಟಲೆ, ಪ್ರೀತಿ ಮಮತೆ ವಾತ್ಸಲ್ಯ ಯಾವುದೂ ಇಲ್ಲೇ. ನಾನು ನನ್ನದೆಂಬ ಸ್ವಾರ್ಥದ ಸೆಲೆ, ದೂರ ದೂರ ಆತು ಆಗದ ಒಗ್ಗಟ್ಟಿನ ಬೆಲೆ. ಕಳೆದು ಹೋದ ಸಮಯ ಮತ್ತೆ ಬಾದುಲೆ, ಬದುಕು ಎಷ್ಟು ಕಷ್ಟ ಅಂತ ತಲೆಗೆ ಹೋತಲೆ. ಮತ್ತೆ ಮರಳಿ ಬರಲಿ ಆ ಬಾಲ್ಯ ಅಂತ ನಾನು ಕಾದು ಕೂತಳೆ. ಧನ್ಯವಾದಗ.